ನಮಸ್ತೆ ವೀಕ್ಷಕರೇ, ಸುದ್ದಿ ವಿವರಗಳಿಗೆ ಸ್ವಾಗತ. ನಾನು ಸಿದ್ಧಾರ್ಥ ಸೇಡಂ. ಕೇಂದ್ರದ ಬಜೆಟ್ನಲ್ಲಿ ಜೇಬಿಗೆ ಯಾವುದು ಭಾರ, ಯಾವುದು ಹಗುರ, ಇಲ್ಲಿದೆ ವಿವರ. ಅಭಿವೃದ್ಧಿಯನ್ನು ಗಮನದಲ್ಲಿ ಇಟ್ಟುಕೊಂಡು ಮಂಡಿಸಲಾದ ಕೇಂದ್ರ ಬಜೆಟ್ನಲ್ಲಿ ಸಚಿವೆ ನಿರ್ಮಲಾ ಸೀತಾರಾಮನ್ ಏನು ನೀಡಿದ್ದಾರೆ, ಯಾರ ಪಾಲಿಗೆ ಈ ಬಜೆಟ್ ಹೇಗೆ ಎಂಬುದನ್ನು ನೋಡುವುದಾದರೆ 5 ಲಕ್ಷ ರೂಪಾಯಿ ತನಕ ಯಾವುದೇ ಆದಾಯ ತೆರಿಗೆ ಇಲ್ಲ, ಆದಾಯ ತೆರಿಗೆ ಸ್ಲ್ಯಾಬ್ನಲ್ಲಿ ಯಾವುದೇ ಬದಲಾವಣೆ ಪ್ರಸ್ತಾವ ಆಗಿಲ್ಲ, ಮೆಚ್ಯೂರಿಟಿ ಸಂದರ್ಭದಲ್ಲಿ ಎನ್ಪಿಎಸ್ನಿಂದ ಒಟ್ಟಾರೆಯಾಗಿ 60% ವಿತ್ ಡ್ರಾಗೆ ಯಾವುದೇ ತೆರಿಗೆ ಇಲ್ಲ, 45 ಲಕ್ಷದೊಳಗಿನ ಮನೆ ಸಾಲವನ್ನು 31 ಮಾರ್ಚ್ 2020 ಪಡೆದಿದ್ದರೆ ಅದಕ್ಕೆ ಹೆಚ್ಚುವರಿ 1.5 ಲಕ್ಷ ತೆರಿಗೆ ವಿನಾಯಿತಿ ಹೆಚ್ಚುವರಿಯಾಗಿ ದೊರೆಯುತ್ತದೆ, ಆದಾಯ ತೆರಿಗೆ ರಿಟರ್ನ್ಗೆ ಪ್ಯಾನ್ ಕಾರ್ಡ್ ಕಡ್ಡಾಯವಲ್ಲ, ಆಧಾರ್ ಇದ್ದರೂ ಸಾಕು, ತೆರಿಗೆದಾರರಿಗೆ ಅನುಕೂಲ ಆಗುವಂತೆ ಎಲೆಕ್ಟ್ರಾನಿಕ್ ವಿಧಾನದಲ್ಲಿ ಆದಾಯ ತೆರಿಗೆ ಅಸೆಸ್ಮೆಂಟ್ ಅನ್ನು ಹಂತ ಹಂತವಾಗಿ ಆರಂಭಿಸಲಾಗುವುದು ಎಂದು ಬಜೆಟ್ನಲ್ಲಿ ತಿಳಿಸಲಾಗಿದೆ. ಇನ್ನು ಆದಾಯ ತೆರಿಗೆ ಪಾವತಿಯಲ್ಲಿ ತಿಳಿಯುವುದಾದರೆ 2-5 ಕೋಟಿ ಮತ್ತು 7 ಕೋಟಿ ರೂಪಾಯಿ ಆದಾಯ ಇರುವವರಿಗೆ ಕ್ರಮವಾಗಿ 3% ಹಾಗೂ 7%ಗೆ ಸರ್ ಚಾರ್ಜ್ ಹೆಚ್ಚಳವಾಗಿದೆ. ರಸ್ತೆ ಹಾಗೂ ಮೂಲ ಸೌಕರ್ಯಕ್ಕಾಗಿ ಪೆಟ್ರೋಲ್ ಹಾಗೂ ಡೀಸೆಲ್ಗೆ ಪ್ರತಿ ಲೀಟರ್ಗೆ 2 ರೂಪಾಯಿ ವಿಶೇಷ ಹೆಚ್ಚುವರಿ ಅಬಕಾರಿ ಸುಂಕ. ಈ ಬಾರಿಯೂ ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ ಕೇಂದ್ರ ಸರ್ಕಾರ ನಿರಾಶೆ ಮೂಡಿಸಿದೆ. ಬ್ಯಾಂಕ್ ಖಾತೆಯಿಂದ ವಾರ್ಷಿಕ 1 ಕೋಟಿ ರೂಪಾಯಿ ವಿತ್ ಡ್ರಾ ಮಾಡಿದರೆ 2% ಟಿಡಿಎಸ್ ಹಾಕಲಾಗುತ್ತದೆ. ಚಿನ್ನ ಹಾಗೂ ದುಬಾರಿ ಲೋಹಗಳ ಆಮದು ಸುಂಕವು 10-12.5%ಗೆ ಏರಿಕೆ. ಕಾಂಗ್ರೆಸ್ನ ಭವಿಷ್ಯದ ವಿತ್ತ ಸಚಿವರು ಐಪಾಡ್ನಲ್ಲಿ ಬಜೆಟ್ ಕಾಪಿ ತರುತ್ತಾರೆ, ನೋಡುತ್ತೀರಿ ಎಂದು ಮಾಜಿ ವಿತ್ತ ಸಚಿವ ಪಿ ಚಿದಂಬರಂ ಅವರು ವ್ಯಂಗ್ಯವಾಡಿದರು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ 2ನೇ ಅವಧಿಯ ಎನ್ಡಿಎ ಸರ್ಕಾರ ಮೊದಲ ಬಜೆಟ್ ಅನ್ನು ವಿತ್ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜುಲೈ 5 ಮಂಡಿಸಿದರು. ಈ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಎಂದಿನಂತೆ ಚರ್ಮದ ಬ್ರೀಫ್ ಕೇಸ್ ತರುವ ಬದಲು ಕೆಂಪು ಬಣ್ಣದ ಚೀಲವನ್ನು ತಂದಿದ್ದು ಗಮನ ಸೆಳೆದಿತ್ತು. ವಸಾಹತು ಶಾಹಿ ಸಂಸ್ಕೃತಿಗೆ ವಿದಾಯ ಹಾಡಿ ಭಾರತೀಯ ಅಸ್ಮಿತೆಯನ್ನು ಅಭಿವ್ಯಕ್ತಿಸುವ ಸಂಕೇತವಾಗಿ ನಿರ್ಮಲಾ ಸೀತಾರಾಮನ್ ಅವರು ಈ ರೀತಿ ಚೀಲವನ್ನು ಹೊತ್ತು ತಂದಿದ್ದಾಗಿ ಬಿಜೆಪಿ ಸಮರ್ಥಿಸಿಕೊಂಡಿತ್ತು. ಬ್ರಿಟಿಷ್ ಸಂಸ್ಕೃತಿಯನ್ನೇ ಇದುವರೆಗೂ ಅನುಸರಿಸಲಾಗುತ್ತಿದ್ದರಿಂದ ಬಜೆಟ್ ಪ್ರತಿಯನ್ನು ಬ್ರೀಫ್ ಕೇಸ್ನಲ್ಲಿಯೇ ತರಲಾಗುತ್ತಿತ್ತು. ಆದರೆ ಇದೀಗ ನಿರ್ಮಲಾ ಸೀತಾರಾಮನ್ ಅವರು ಮಡಿಚಿತ್ತ ಕೆಂಪು ಬಟ್ಟೆಯಂತೆ ಕಾಣುವ ಚೀಲದಲ್ಲಿ ಬಜೆಟ್ ತಂದಿರುವುದನ್ನು ಪಿ ಚಿದಂಬರಂ ಟೀಕಿಸುವ ದಾಟಿಯಲ್ಲಿ ಮಾತನಾಡಿದರು. ನಿರ್ಮಲಾ ಸೀತಾರಾಮನ್ ಅವರು ಕೆಂಪು ಬಟ್ಟೆಯಲ್ಲಿ ಬಜೆಟ್ ಪ್ರತಿಯನ್ನು ತರಬಹುದು, ಆದರೆ ನೆನಪಿಡಿ, ಮುಂದೊಮ್ಮೆ ಕಾಂಗ್ರೆಸ್ನ ಭವಿಷ್ಯದ ವಿತ್ ಸಚಿವರು ಐಪ್ಯಾಡ್ನಲ್ಲಿ ಬಜೆಟ್ ಪ್ರತಿಯನ್ನು ಹೊತ್ತು ತರುತ್ತಾರೆ ಎಂದು ಚಿದಂಬರಂ ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಬಜೆಟ್ ಬಗ್ಗೆ ಇಟ್ಟಿದ ನಿರೀಕ್ಷೆ ಹುಸಿಯಾಗಿದೆ ಎಂದು ಸಿಎಂ HD ಕುಮಾರಸ್ವಾಮಿ ನೀರಸ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಚೊಚ್ಚಲ ಬಜೆಟ್ ಕುರಿತು ಇಟ್ಟುಕೊಂಡಿದ್ದ ನಿರೀಕ್ಷೆಗಳು ಸುಳ್ಳಾಗಿವೆ. ರೈತ ಉತ್ಪಾದಕ ಸಂಘಗಳ ಸ್ಥಾಪನೆಗೆ ಒತ್ತು, ಎಪಿಎಂಸಿಗಳಲ್ಲಿ ಆನ್ಲೈನ್ ಮಾರುಕಟ್ಟೆ ಬಲಪಡಿಸುವ ಕಾರ್ಯಕ್ರಮ ಹಾಗೂ ಗ್ರಾಮೀಣ ಸಾಂಪ್ರದಾಯಿಕ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವ ಯೋಜನೆಗಳು ಸ್ವಾಗತಾರ್ಹ ಎಂದು ಸಿಎಂ ಹೇಳಿದ್ದಾರೆ. ಆದರೆ ರೈತರ ಆತ್ಮಸ್ಥೈರ್ಯ ಹೆಚ್ಚಿಸಲು ಇನ್ನಷ್ಟು ಕಾರ್ಯಕ್ರಮಗಳನ್ನು ರೂಪಿಸಿದರೆ ಚೆನ್ನಾಗಿತ್ತು ಎಂದರು. ಆದರೆ ಜಿಎಸ್ಟಿ ತೆರಿಗೆಯಲ್ಲಿ ರಾಜ್ಯದ ಪಾಲಿನ ಮೊತ್ತ ಕಡಿಮೆಯಾಗುವ ಸಾಧ್ಯತೆ ಇದ್ದು ರಾಜ್ಯದ ಪಾಲಿನಲ್ಲಿ ಸುಮಾರು 1,600 ಕೋಟಿ ಕೊರತೆಯಾಗುವ ಸಾಧ್ಯತೆ ಇದೆ ಎಂದು ಅಂದಾಜಿಸಲಾಗಿದೆ. ಇದರಿಂದ ರಾಜ್ಯಗಳ ಆರ್ಥಿಕತೆಯ ಮೇಲೆ ದೊಡ್ಡ ಹೊಡೆತ ಬೀಳಲಿದೆ. ಇನ್ನು ಪೆಟ್ರೋಲ್ ಡೀಸೆಲ್ಗಳ ಮೇಲೆ ಸೆಸ್ ಏರಿಕೆ ಮಾಡಿರುವುದರಿಂದ ರಾಜ್ಯವು ಇಂಧನದ ಮೇಲೆ ಸೆಸ್ ವಿಧಿಸಲು ಅವಕಾಶ ಕಡಿಮೆ ಮಾಡಿದಂತಾಗಿದೆ. ಬಜೆಟ್ ಬಗ್ಗೆ ನೋ ರಿಯಾಕ್ಷನ್, ಆಪರೇಷನ್ ಕಮಲದ ಬಗ್ಗೆ ಮಾತನಾಡುವ ದೊಡ್ಡ ವ್ಯಕ್ತಿ ನಾನಲ್ಲ ಎಂದು ಲೋಕೋಪಯೋಗಿ ಸಚಿವ HD ರೇವಣ್ಣ ರಿಯಾಕ್ಟ್ ಮಾಡಿದ್ದಾರೆ. ಆಪರೇಷನ್ ಕಮಲ ವಿಚಾರ ಮತ್ತು ಕೇಂದ್ರ ಬಜೆಟ್ ಕುರಿತು ಪ್ರತಿಕ್ರಿಯಿಸಲು ಲೋಕೋಪಯೋಗಿ ಸಚಿವ HD ರೇವಣ್ಣ ನಿರಾಕರಿಸಿದ್ದಾರೆ. ಹಾಸನದಲ್ಲಿ ಪ್ರತಿಕ್ರಿಯಿಸಿದ ಅವರು ಬಜೆಟ್ ಬಗ್ಗೆ ನೋ ರಿಯಾಕ್ಷನ್ ಎಂದು ಸಚಿವ HD ರೇವಣ್ಣ, ಆಪರೇಷನ್ ಕಮಲದ ಬಗ್ಗೆ ಮಾತನಾಡುವ ದೊಡ್ಡ ವ್ಯಕ್ತಿ ನಾನಲ್ಲ, ನಾವು ಅಭಿವೃದ್ಧಿ ಬಗ್ಗೆ ಚಿಂತಿಸಲಾಗುವುದು, ಮುಂಬರುವ ದಸರಾ ಮಹೋತ್ಸವ ಸಜ್ಜುಗೊಳಿಸಲು ಮುಂದಾಗಿದ್ದೀವಿ ಎಂದು ಪ್ರತಿಕ್ರಿಯೆ ನೀಡಿದರು. ಮೈಸೂರು ಬೆಂಗಳೂರು ದಶಪಥ ರಸ್ತೆ ನಿರ್ಮಾಣಕ್ಕೆ 90% ಭೂಮಿ ವಶಪಡಿಸಿಕೊಳ್ಳಲಾಗಿದೆ. ಈಗಾಗಲೇ ಬೆಂಗಳೂರಿನಿಂದ ನೀಡುಗಟ್ಟದವರೆಗೆ ಕಾಮಗಾರಿ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ಮೈಸೂರಿನಿಂದ ಕಾಮಗಾರಿ ಆರಂಭಿಸಲಾಗುವುದು. ಕೇಂದ್ರ ಸರ್ಕಾರ ಸಹ ಈ ಯೋಜನೆಗೆ ಹಣ ಮಂಜೂರು ಮಾಡಿದೆ, ಆದಷ್ಟು ಶೀಘ್ರದಲ್ಲಿ ಪೂರ್ಣಗೊಳಿಸಲಾಗುವುದು ಎಂದರು. ಕೇಂದ್ರ ಬಜೆಟ್ ನಾನು ನೋಡಿಲ್ಲ, ನೋಡದೆ ಹೇಳುವುದಿಲ್ಲ ಎಂದು ಸಚಿವ HD ರೇವಣ್ಣ ನುಡಿದರು. ಕಾಯಕವೇ ಕೈಲಾಸ ಎಂಬ ವಚನವನ್ನ ಉಲ್ಲೇಖಿಸಿದರೆ ಉದ್ಯೋಗ ಸೃಷ್ಟಿಯಾಗುತ್ತಾ, ತಂತ್ರ ಮಂತ್ರದಿಂದ ಚುನಾವಣೆ ಗೆಲ್ಲಬಹುದೇನು, ಆದರೆ ಉದ್ಯೋಗ ಸೃಷ್ಟಿಸಲಾಗುವುದಿಲ್ಲ ಸಚಿವರೇ ಎಂದು ಮಾಜಿ ಸಿಎಂ ಸಿದ್ದರಾಮಯ್ಯ ಟೀಕಿಸಿದ್ದಾರೆ.
ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ವಚನವನ್ನು ಉಲ್ಲೇಖಿಸಿದ ಮಾತ್ರಕ್ಕೆ ಉದ್ಯೋಗ ಸೃಷ್ಟಿಯಾಗುವುದಿಲ್ಲ ಎನ್ನುವುದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ತಿಳಿದಿರಲಿ ಎಂದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ ಬಜೆಟ್ ವಿರುದ್ಧ ಗುಡುಗಿದ್ದಾರೆ. ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಬಜೆಟ್ ಭಾಷಣದ ವೇಳೆ ಬಸವಣ್ಣನವರ ವಚನ ಕಾಯಕವೇ ಕೈಲಾಸ ಎಂಬ ಮಾತನ್ನು ಉಲ್ಲೇಖಿಸುತ್ತಾ ಸರ್ಕಾರ 1 ಕೋಟಿ ಯುವಕರಿಗೆ ಉದ್ಯೋಗ ಕೌಶಲ ತರಬೇತಿ ನೀಡಲಿದೆ ಎಂದು ಹೇಳಿದರು. ಅತ್ತ ನಿರ್ಮಲಾ ಅವರು ತಮ್ಮ ಭಾಷಣ ಅಂತ್ಯಗೊಳಿಸುತ್ತಲೇ ಇತ್ತ ಸರಣಿ ಟ್ವೀಟ್ ಮಾಡಿರುವ ಸಿದ್ದರಾಮಯ್ಯ, ಪ್ರಧಾನಿ ಮೋದಿ ಬಜೆಟ್ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. 2019-20 ಸಾಲಿನ ಕೇಂದ್ರ ಸರ್ಕಾರದ ಆವಯ್ಯ ಪತ್ರವು ರೈತರು, ಯುವಜನರು ಮತ್ತು ಗ್ರಾಮೀಣ ಭಾರತಕ್ಕೆ ಮಾರಕವಾಗಿದೆ ಎಂದು ಸಿದ್ದರಾಮಯ್ಯ ಅವರು ಬಜೆಟ್ ಅನ್ನು ವಿಶ್ಲೇಷಿಸಿದರು. ಈ ದೇಶವನ್ನ ಸಮೃದ್ಧಗೊಳಿಸುವ, ಜನರನ್ನ ಸಮರ್ಥರನ್ನಾಗಿ ಮಾಡುವ ಬಜೆಟ್ ಇದು. ಬಡವರಿಗೆ ಶಕ್ತಿ ಸಿಕ್ಕರೆ ಯುವಕರಿಗೆ ಉತ್ತಮ ನಾಳೆಗಳು ದೊರೆಯಲಿವೆ ಎಂದು ಬಜೆಟ್ ಬಗ್ಗೆ ಪ್ರಧಾನಿ ಅಭಿಪ್ರಾಯಪಟ್ಟರು. ಆಯವ್ಯಯ ಪತ್ರ ಮಂಡನೆ ನಂತರ ಮಾತನಾಡಿರುವ ಅವರು, ಇದು ನಾಗರಿಕ ಸ್ನೇಹಿ ಬಜೆಟ್. ಮಧ್ಯಮ ವರ್ಗದ ಜನ ಈ ಬಜೆಟ್ನೊಂದಿಗೆ ಅಭಿವೃದ್ಧಿಯತ್ತ ಹೆಜ್ಜೆ ಹಾಕಲಿದ್ದಾರೆ. ದೇಶದ ಪ್ರಗತಿ ಇನ್ನಷ್ಟು ವೇಗದಲ್ಲಿ ಆಗಲಿದೆ. ದೇಶದ ತೆರಿಗೆ ವ್ಯವಸ್ಥೆ ಸರಳಗೊಂಡಿದ್ದರೆ ಮೂಲಸೌಕರ್ಯ ಆಧುನೀಕರಣಗೊಳ್ಳುತ್ತಿದೆ ಎಂದು ಅವರು ಹೇಳಿದರು. ನವಭಾರತಕ್ಕಾಗಿ ಮಂಡನೆಯಾಗಿರುವ ಈ ಬಜೆಟ್ ಕೃಷಿ ಕ್ಷೇತ್ರದ ರೂಪಾಂತರಕ್ಕೆ ನಕ್ಷೆಯಾಗಲಿದೆ. ಇದು ದೇಶದ ಭರವಸೆ ಎಂದು ಅವರು ಕೊಂಡಾಡಿದ್ದಾರೆ. विकास की रफ्तार को गति मिलेगी. इस बजट से टैक्स व्यवस्था का सरलीकरण होगा, इंफ्रास्ट्रक्चर का आधुनिकीकरण होगा. ये बजट उद्यम और उद्यमियों को मजबूत बनाएगा, देश के विकास में महिलाओं की भागीदारी को और बढ़ाएगा. ये बजट शिक्षा को बेहतर बनाएगा, आर्टिफिशियल इंटेलिजेंस और स्पेस रिसर्च के लाभ को लोगों के बीच पहुंचाएगा. इस बजट में आर्थिक जगत के रिफॉर्म भी हैं, आम नागरिक के लिए ईज ऑफ लिविंग भी है और साथ ही गांव और गरीब का कल्याण भी है. ये बजट एक ग्रीन बजट है जिसमें पर्यावरण, इलेक्ट्रिक मोबिलिटी, सोलर सेक्टर पर विशेष बल दिया गया है. पिछले 5 साल में देश निराशा के वातावरण को पीछे छोड़ चुका है, उस वातावरण से बाहर निकल गया है. आज देश उम्मीदों से भरा हुआ है, आत्मविश्वास से भरा हुआ है. बिजली, गैस, सड़क, गंदगी, भ्रष्टाचार, वीआईपी कल्चर, अनेक अनेक कठिनाइयां सामान्य मानवी को अपने हक के लिए जद्दोजहद की जिंदगी, यानी एक प्रकार से खुद से ही उसको जूझना पड़ता था, उसको कम करने के लिए हमने लगातार प्रयास किए हैं, सफलता भी मिली है. आज लोगों के जीवन में नई आकांक्षाएं और खूब सारी अपेक्षाएं हैं. ये बजट देश को विश्वास दे रहा है कि इन्हें पूरा किया जा सकता है. ये विश्वास दे रहा है कि दिशा सही है, प्रोसेस ठीक है, गति सही है और इसलिए लक्ष्य पर पहुंचना भी निश्चित है. ये बजट आशा, विश्वास और आकांक्षा का बजट है. ये बजट 21वीं सदी के भारत की अपेक्षाओं को पूरा करने और न्यू इंडिया के निर्माण में एक अहम कड़ी साबित होगा. ये बजट वर्ष 2022 यानी आजादी के 75 वर्ष से जुड़े संकल्पों को पूरा करने में देश का मार्ग निर्धारण करेगा. पिछले 5 वर्ष हमारी सरकार ने गरीब, किसान, दलित, पीड़ित, शोषित, वंचित को सशक्त करने में, एम्पावर करने के लिए अनेकविध कदम उठाए. अब अगले 5 वर्षों में यही एम्पावरमेंट उन्हें देश के विकास का पावर हाउस बनाएगा. $5 ट्रिलियन इकोनॉमी यानी कि $5,00,000,000,000 की अर्थव्यवस्था के सपनों को पूरा करने की ऊर्जा देश को
इसी पावर हाउस से मिलेगी। बजट में कृषि क्षेत्र में स्ट्रक्चरल रिफॉर्म के दलित अल्पसंख्यातर बगे बजेट नल्ली वंदे वंदु शब्द बरलिल्ल एंदु डीसीएम परमेश्वर केंद्र विरुद्ध वाग्दाळि नडेसिद्दारे। ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಬಜೆಟ್ ಮಂಡಿಸುವಲ್ಲಿ ಅನುಭವದ ಕೊರತೆ ಇರುವಂತಿದೆ, ಸಚಿವರಿಗೆ ಅಧಿಕಾರಿಗಳು ಸರಿಯಾದ ಮಾಹಿತಿ ನೀಡಿಲ್ಲವೇನೋ ಅಂತ ಡಿಸಿಎಂ ಜಿ ಪರಮೇಶ್ವರ್ ಕೇಂದ್ರ ಸರ್ಕಾರದ ಬಜೆಟ್ ಮೇಲೆ ಕಿಡಿಕಾರಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಬಜೆಟ್ನಲ್ಲಿ ದೇಶದ ಆರ್ಥಿಕತೆಯ ಬೆನ್ನೆಲುಬಾದ ಕೃಷಿ ಕ್ಷೇತ್ರವನ್ನೇ ನಿರ್ಲಕ್ಷ್ಯ ಮಾಡಿದ್ದಾರೆ, ಸಾಲ ಮನ್ನಾ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿಲ್ಲ, ಇತ್ತೀಚಿನ ದಿನಗಳಲ್ಲಿ ಇಷ್ಟು ಕೆಟ್ಟ ಬಜೆಟ್ ಬಂದಿರಲಿಲ್ಲ, ಬಜೆಟ್ ಬಗ್ಗೆ ಬಹಳ ನಿರೀಕ್ಷೆ ಇಟ್ಟುಕೊಂಡಿದ್ದೆವು, ಮೋದಿ ಎರಡನೇ ಬಾರಿ ಪ್ರಧಾನಿಯಾದ ಮೇಲೆ ಹೊಸ ಬದಲಾವಣೆ ಆಗುವ ನಿರೀಕ್ಷೆ ಇತ್ತು, ಆದರೆ ಕೃಷಿಗೆ ಯಾವುದೇ ಆದ್ಯತೆ ಕೊಟ್ಟಿಲ್ಲ ಎಂದರು. ಇನ್ನು ದಲಿತರು ಹಾಗೂ ಅಲ್ಪಸಂಖ್ಯಾತರ ಬಗ್ಗೆ ಬಜೆಟ್ನಲ್ಲಿ ಒಂದೇ ಒಂದು ಶಬ್ದ ಬರಲಿಲ್ಲ. ಕೇಂದ್ರ ಸರ್ಕಾರದವರು ಹಿಂದುಳಿದ ಸಮುದಾಯವನ್ನು ಮೇಲೆತ್ತುವ ಕೆಲಸವನ್ನು ಎಲ್ಲಿ ಮಾಡ್ತಾರೆ? ಹೊಸ ಜನರೇಷನ್ಗೆ ಕ್ವಾಲಿಟಿ ಶಿಕ್ಷಣದ ಕುರಿತು ಪ್ರಸ್ತಾಪಿಸಿಲ್ಲ. ಇನ್ನು ಕರ್ನಾಟಕದ ಮಟ್ಟಿಗಂತೂ ಭಾರಿ ನಿರಾಸೆಯಾಗಿದೆ. 5 ಬಾರಿ ಬಸವಣ್ಣನ ಹೆಸರು ಹೇಳಿ ಬಸವಣ್ಣನಿಗೆ ಬಜೆಟ್ನಲ್ಲಿ ಏನು ಕೊಟ್ಟಿಲ್ಲ, ಏನು ಮಾಡು ಇಲ್ಲ ಎಂದು ಅವರು ಕೇಂದ್ರ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದ್ರು. ಕೇಂದ್ರದ ಬಜೆಟ್ನಲ್ಲಿ ಚುಕ್ಕುಬುಕ್ಕು, ಕ್ಷೇತ್ರಕ್ಕೆ 50 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ. ರೈಲ್ವೆ ಕ್ಷೇತ್ರದಲ್ಲಿ ಖಾಸಗಿಯವರಿಗೆ ಬಂಡವಾಳ ಹೂಡಲು ಅವಕಾಶ ನೀಡಿದ್ದು, ಅಗತ್ಯವಿರುವ ಮೂಲ ಸೌಕರ್ಯಗಳನ್ನು ಕಲ್ಪಿಸಲು 2030 ವೇಳೆಗೆ 50 ಲಕ್ಷ ಕೋಟಿ ಬೇಕಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುವ ಮೂಲಕ ತ್ವರಿತವಾಗಿ ಮೂಲ ಸೌಕರ್ಯಗಳನ್ನು ಒದಗಿಸಲು ಈ ಬಾರಿಯ ಬಜೆಟ್ನಲ್ಲಿ ಒತ್ತು ನೀಡಲಾಗಿದೆ. ಒಟ್ಟಾರೆ ಈ ಸಲದ ಬಜೆಟ್ನಲ್ಲಿ ರೈಲ್ವೆಗೆ 65,837 ಕೋಟಿ ಹಂಚಿಕೆ ಮಾಡಲಾಗಿದೆ. ಕಳೆದ ಬಾರಿ 55,088 ಕೋಟಿ ನೀಡಲಾಗಿತ್ತು. ರೈಲ್ವೆಗೆ ಸಂಬಂಧಿಸಿದ ಯೋಜನೆಗಳನ್ನು ಕಾಲಮಿತಿಯಲ್ಲಿ ಪೂರ್ಣಗೊಳಿಸಿ ಜನರಿಗೆ ಉತ್ತಮ ಸೇವೆಯನ್ನು ಒದಗಿಸುವ ದೃಷ್ಟಿಯಿಂದ ಖಾಸಗಿಯವರಿಗೆ ಬಂಡವಾಳ ಹೂಡಲು ಅವಕಾಶ ನೀಡಲಾಗಿದೆ. ಬಸ್, ಅರ್ಬನ್ ರೈಲು ಯೋಜನೆ ಮತ್ತು ಮೆಟ್ರೋಗೆ ಸಂಪರ್ಕ ಕಲ್ಪಿಸುವ ಯೋಜನೆಗಳಲ್ಲೂ ಖಾಸಗಿ ಹೂಡಿಕೆ ಅವಕಾಶ ನೀಡಲಾಗಿದೆ. ಅಲ್ಲದೆ ಬಸ್, ಅರ್ಬನ್ ರೈಲು ಯೋಜನೆಗಳಲ್ಲಿ ಹೂಡಿಕೆಗೆ ಉತ್ತೇಜನ ನೀಡಲು ವಿಶೇಷ ಉದ್ದೇಶವಾಹಕ SPV ರಚಿಸಲಾಗುತ್ತದೆ. ಹೊಸ ಮಾರ್ಗಗಳ ನಿರ್ಮಾಣಕ್ಕೆ 7,255 ಕೋಟಿ, ಗೇಜ್ ಪರಿವರ್ತನೆಗೆ 2,200 ಕೋಟಿ, ಜೋಡಿ ಮಾರ್ಗ ಅಭಿವೃದ್ಧಿಗೆ 700 ಕೋಟಿ, ಸಿಗ್ಲಿಂಗ್ ಮತ್ತು ಟೆಲಿಕಾಂಗೆ 1,750 ಕೋಟಿ ಹಂಚಿಕೆ ಮಾಡಲಾಗಿದೆ. ಉಳಿದಂತೆ ಕಳೆದ ಫೆಬ್ರವರಿಯಲ್ಲಿ ಆಗಿನ ಹಣಕಾಸು ಸಚಿವ ಪಿಯೂಷ್ ಗೋಯಲ್ ಅವರು ಮಂಡಿಸಿದ ಬಜೆಟ್ನಲ್ಲಿ ಮಾಡಿದ ಹಂಚಿಕೆ ಮತ್ತು ಯೋಜನೆಗಳನ್ನು ಹಾಗೆಯೇ ಉಳಿಸಿಕೊಳ್ಳಲಾಗಿದೆ. ದಿವಂಗತ ರಾಜ್ಕುಮಾರ ಸಿ ಕಾಂಬಳೆಯವರ ಪ್ರಥಮ ಪುಣ್ಯಸ್ಮರಣೆ ಹಾಗೂ ಮೂರ್ತಿಯನ್ನ ಮಾಜಿ ಸಚಿವ ಡಾಕ್ಟರ್ ಷಣ್ಪ್ರಕಾಶ್ ಪಾಟೀಲ್ ಅನಾವರಣಗೊಳಿಸಿದರು. ಕಲಬುರಗಿ ನಗರದ ಹಳೆ ಜೇವರ್ಗಿ ರಸ್ತೆಯಲ್ಲಿನ ಅಂಬಿಕಾ ನಗರದಲ್ಲಿರುವ ಪ್ರವೀಣ್ ವಿದ್ಯಾಸಂಸ್ಥೆಯಲ್ಲಿ ಶಾಲೆಯ ಸಂಸ್ಥಾಪಕರಾದ ದಿ ರಾಜಕುಮಾರ್ ಸಿ ಕಾಂಬಳೆಯವರ ಪ್ರಥಮ ಪುಣ್ಯಸ್ಮರಣೆ ಹಾಗೂ ಮೂರ್ತಿಯನ್ನು ಮಾಜಿ ಸಚಿವ ಡಾಕ್ಟರ್ ಷಣ್ಪ್ರಕಾಶ್ ಪಾಟೀಲ್ ಅವರು ಅನಾವರಣಗೊಳಿಸಿದರು. ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ಆರ್ ಕಾಂಬಳೆ, ಮಾಜಿ ವಿಧಾನ ಪರಿಷತ್ ಸದಸ್ಯ ಅಲ್ಲಂಪ್ರಭು ಪಾಟೀಲ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಜಗದೇವ್ ಗುತ್ತೇದಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಭೀಮರಾವ್ ತೇಗಲತಿಪ್ಪಿ, ಡಾಕ್ಟರ್ ಷಣ್ಬಸಪ್ಪ ಹರ್ವಾಳ್, ಗುವಿ ಆಡಳಿತ ಕುಲಸಚಿವ ಡಾಕ್ಟರ್ ಸಿ ಸೋಮಶೇಖರ್, ಡಾಕ್ಟರ್ ದೇವೇಂದ್ರಪ್ಪ ಭದ್ರಿ, ಶಂಕರ್ ಕೋಡ್ಲಾ, ದೇವೇಂದ್ರಪ್ಪ ತಾವರ್ಗೇರಿ, ನೀಲಕಂಠರಾವ್ ಮುಲ್ಗೆ, ರೇವಣಸಿದ್ದಪ್ಪ ಹರ್ಸೂರ್, ಈಶ್ವರ್ ಇಂಗಿನ್, ಚಂದ್ರಕಾಂತ್ ಗದ್ದುಗೆ, ಶ್ರೀಮಂತ್ ಭೀಮನ್, ಡಾಕ್ಟರ್ ಮಾರುತಿ ಕಾಂಬಳೆ, ಶಿವಶರಣಪ್ಪ, ಹುಲಿಗೆಪ್ಪ ಕನಕಗಿರಿ, ಎಸ್ಪಿ ಸುಳದ, ಡಾಕ್ಟರ್ ಗೋಪಾಲ್ ರಾವ್, ಸಜ್ಜನ್ ಬಿದ್ದರಿ, ರಮೇಶ್ ತಲಾರಿ, ಸಂಗಣಗೌಡ ಪಾಟೀಲ್, ಭೀಮಶಂಕರ್ ಪಾಟೀಲ್, ಆಂಜನೇಯ ಯಾದಗಿರಿ, ರಘುಪತಿ ರೆಡ್ಡಿ, ಹನೀಫ್ ಇದ್ದರು. ಆದರೂ ಒಂದು ಧೈರ್ಯದಿಂದ ಮಾಡತಕ್ಕಂಥ ಕೆಲಸ ಮಾಡುತ್ತಿರೋದ್ರಿಂದ ಅದು ಇದು ಈ ಸಾಧನೆಗೆ ಮುಖ್ಯ ಕಾರಣವಾಗಿದೆ. ಡಿಗ್ರಿ ಕಾಲೇಜ್ ಆಗಲಿ, ಹೈಸ್ಕೂಲ್ ಆಗಲಿ, ಎಲ್ಲ ಕಾಲೇಜುಗಳನ್ನು ತೆಗೆದು ಒಂದು ಸಣ್ಣ ವಯಸ್ಸಿನಲ್ಲೇ ತಾನು ನಿಧಾನವಾಗಿದ್ದಂಥ ನಮ್ಮೆಲ್ಲರಿಗೂ ಒಂದು ದುಃಖದ ಸಂಗತಿ ಎಂದು ಹೇಳಿ ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ. ಒಂದು ಹಂತಕ್ಕೆ ಈಗ ತಂದಮೇಲೆ ಇವತ್ತು ಆ ಜವಾಬ್ದಾರಿಯನ್ನು ಇವತ್ತು ಅವ್ರ ಮಗನ ಮೇಲೆ ಬಿಟ್ಟು ಹೋಗಿದ್ದಾರೆ. ಇವತ್ತು ನಾಗರಾಜ್ ಕಾಂಬಳೆ ಮೇಲೆ ಇವತ್ತು ಭಾಳ ದೊಡ್ಡ ಜವಾಬ್ದಾರಿ ಇದೆ. ಈ ಸಂಸ್ಥೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಒಯ್ಯಬೇಕಾಗಿದೆ ಮತ್ತು
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ತಕ್ಕಂಥದಕ್ಕೆ ನಮ್ಮೆಲ್ಲರ ಸಹಕಾರ ಇರ್ತದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ. ಇವತ್ತು ರಾಜ್ಕುಮಾರ್ ಕಾಂಬಳೆ ಅವರು ಭಾಳ ವರ್ಷದಿಂದ ಪರಿಚಯ, ನಮ್ಮ ಪಕ್ಷದಲ್ಲಾಗಲಿ ನಮ್ಮ ಎಲ್ಲ ಇದರಲ್ಲಿ ಅವ್ರು ಯಾವತ್ತೂ ಕೂಡ ಹೆಚ್ಚಿನ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ಹಲ್ಲೆ ಖಂಡಿಸಿ ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಭಾರತ ದೇಶವು ವೈವಿಧ್ಯಮಯ ಜಾತಿ ಜನಾಂಗ ಧರ್ಮ ಹಾಗೂ ಭಾಷಿಕರನ್ನು ಒಳಗೊಂಡಿದೆ. ಎಲ್ಲರೂ ಒಟ್ಟಾಗಿ ಬಾಳಲು ಸಂವಿಧಾನ ಅವಕಾಶ ನೀಡಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾರು ಏನನ್ನು ಊಟ ಮಾಡಬೇಕು, ಯಾವ ಬಟ್ಟೆ ತೊಡಬೇಕು ಹಾಗೂ ಯಾವ ಘೋಷಣೆ ಕೂಗಬೇಕು ಎಂದು ನಿರ್ದೇಶಿಸುವ ಹಲವು ಸಂಘಟನೆಗಳು ಹುಟ್ಟಿಕೊಂಡಿದ್ದು ಸಮಾಜದ ಶಾಂತಿಯನ್ನು ಕೆಡಿಸುತ್ತಿವೆ ಎಂದು ದೂರಿದರು. ಜೈ ಶ್ರೀರಾಮ್ ಘೋಷಣೆ ಕೂಗದೇ ಇರುವುದಕ್ಕೆ ಜಾರ್ಖಂಡ್ ರಾಜ್ಯದಲ್ಲಿ ತಬ್ರೇಜ್ ಅನ್ಸರಿ ಎಂಬ ಯುವಕನನ್ನ ಹತ್ಯೆ ಮಾಡಿದ ಆರೋಪ ಯಾರು ಒಪ್ಪುವಂತದ್ದಲ್ಲ. ಇಂತಹ ಘಟನೆಗಳು ಇತ್ತೀಚೆಗೆ ಪದೇ ಪದೇ ನಡೆಯುತ್ತಿದ್ದು ಇದನ್ನು ತಡೆಗಟ್ಟಲು ಕಠಿಣ ಕ್ರಮ ಕೈಗೊಳ್ಳಲು ಕೇಂದ್ರಕ್ಕೆ ನಿರ್ದೇಶನ ನೀಡಬೇಕು ಎಂದು ರಾಷ್ಟ್ರಪತಿಗಳಿಗೆ ಸಲ್ಲಿಸಿದ ಮನವಿಯಲ್ಲಿ ಒತ್ತಾಯಿಸಿದರು. ಅಖಿಲ ಭಾರತರ ಇನ್ಭಾಗವಾನ್ ಸಂಘದ ಅಧ್ಯಕ್ಷ ಮೊಹಮ್ಮದ್ ಇಲಿಯಾಸ್ ಭಾಗವಾನ್, ಜಮೀತ್ ಉಲಾಮ್ ಹಿಂದ್ನ ಅಧ್ಯಕ್ಷ ಶರೀಫ್ ಮಜರಿ ಸಾಬ್, ಜಮಾತ್ ಉಲ್ ಇಸ್ಲಾಮಿ ಸಂಘಟನೆ ಅಧ್ಯಕ್ಷ ಝಾಕೀರ್ ಹುಸೇನ್ ಸಾಬ್, ತಮೀರ್ ಎ ಮಿಲತ್ ಅಧ್ಯಕ್ಷ ಅಬ್ದುಲ್ ಜಬ್ಬಾರ್ ಗೋಲಾ, ವಕೀಲ ವಹಾಜ್ ಬಾಬಾ, ಸನ್ನಿ ದಾವತ್ ಇ ಇಸ್ಲಾಮಿ ಅಧ್ಯಕ್ಷ ಮೌಲನಾ ಹಫೀಜ್ ಅಜರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಮುಸ್ಲಿಂ ಬಾಂಧವರ ಮೇಲೆ ಈ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಯಾವೇ ಧರ್ಮ ಒತ್ತಡದಿಂದ ಹಾಕ್ತಕ್ಕಂಥದ್ದಲ್ಲ. ನೀ ರಾಮನು, ನೀ ಸೀತೆಯನು, ನೀ ಅದು ಅನು, ನೀ ಇದು ಅನ್ನೋದು ಅವರವರ ಧರ್ಮ ಅವರಿಗೆ ಶ್ರೇಷ್ಠವಾಗಿರ್ತಕ್ಕಂಥವು. ಯಾವ ಬಸವಣ್ಣನವರು ತತ್ವನ್ನು ಹೇಳ್ತಕ್ಕಂಥ ಈ ದೇಶದ ಪ್ರಧಾನಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಇದ್ರ ಅಳಿಯಲು ಬೇಡ, ಇದೇ ಅಂತರಂಗದ ಸುದ್ದಿ ಅಂತ ಹೇಳಿದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಕೆಲವೊಂದು ಕೋಮುವಾದಿ ಶಕ್ತಿಗಳು ಆ ಒಬ್ಬ ಹುಡುಗನಿಗೆ, ನೀವು ನೋಡಿದರೆ ಈಗಾಗಲೇ ನಿಮ್ಮ ಮಾಧ್ಯಮದಲ್ಲಿ ಕಾಣ್ತಾ ಇದೆ, ನೀ ರಾಮನು ರಾಮನು. ಈ ದೇಶದಲ್ಲಿ ರಾಮ ಮಂದಿರ ಅವಶ್ಯಕತೆ ಇಲ್ಲ, ಈ ದೇಶದಲ್ಲಿ ಮಸೀದಿ ಬಾಬರಿ ಮಸೀದಿ ಅವಶ್ಯಕತೆ ಇಲ್ಲ, ಈ ದೇಶದಲ್ಲಿ ಒಂದು ವಿಶ್ವದ ಶಾಂತಿ ಮಂದಿರ ಆಗಬೇಕಾಗಿದೆ. ವಿಶ್ವದ ಶಾಂತಿ ಮಂದಿರ ಜನರ ಮುಖ್ಯ, ಜನರ ಹಿತ ಕಾಪಾಡುವುದು ಮುಖ್ಯ. ಅದಕ್ಕಾಗಿ ಅಲ್ಪಸಂಖ್ಯಾತರ ಮೇಲೆ ನಡೀತಕ್ಕಂತ ಈ ದೌರ್ಜನ್ಯ ಏನಿದೆ ನಾನು ಖಂಡಿಸ್ತಾ ಇದ್ದೇನೆ. ಈ ಸರ್ಕಾರ ಧೀನರ, ದಲಿತರ, ಹಿಂದುಳಿದ ಪರವಾಗಿರಬೇಕು ಹೊರತಾಗಿ ಉದ್ಯಮದವರ ಪರವಾಗಿರಬಾರದು. ಸರ್ಕಾರ ಮುಂದುವರೆದ ತಿಳ್ಕೋಬೇಕಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ನಾನು ಸ್ಪೀಕರ್ ರಮೇಶ್ ಕುಮಾರ್ ಅವರನ್ನ ನಂಬುತ್ತೇನೆ, ರಮೇಶ್ ಜಾರಕಿಹೊಳಿಯನ್ನ ನಂಬುವುದಿಲ್ಲ ಅಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಟಾಂಗ್ ನೀಡಿದ್ದಾರೆ. ರಮೇಶ್ ಜಾರಕಿಹೊಳಿ ರಾಜೀನಾಮೆ ಪ್ರಹಸನ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ರಮೇಶ್ ಜಾರಕಿಹೊಳಿ ರಾಜೀನಾಮೆ ಪತ್ರವನ್ನು ಮಾಧ್ಯಮಕ್ಕೆ ತೋರಿಸಿ ಜೇಬಿನಲ್ಲಿಟ್ಟುಕೊಂಡರೆ ನಾವೇನು ಮಾಡೋದು? ಈಗಾಗಲೇ ತುಂಬಾ ಬಾರಿ ರಮೇಶ್ ಜಾರಕಿಹೊಳಿ ಹತ್ತಿರ ಮಾತನಾಡಿದ್ದಾಗಿದೆ, ಇನ್ಮುಂದೆ ಅವರ ಬಳಿ ಮಾತನಾಡುವುದು ಏನೂ ಇಲ್ಲ, ರಮೇಶ್ ಜಾರಕಿಹೊಳಿ ಅವರನ್ನು ನಾನು ನಂಬುವುದಿಲ್ಲ, ರಮೇಶ್ ಕುಮಾರ್ ಇದಕ್ಕೆ ಈಗಾಗಲೇ ಉತ್ತರಿಸಿದ್ದಾರೆ ಎಂದು ಹೇಳಿದರು. ಕೃಷಿ ಇಲಾಖೆಯಲ್ಲಿನ ಅವ್ಯವಹಾರ ಖಂಡಿಸಿ ಜುಲೈ 8ರಂದು ಬೃಹತ್ ಪ್ರತಿಭಟನೆಗೆ ನಿರ್ಧಾರ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಕೃಷಿ ಇಲಾಖೆಯಲ್ಲಿ ರೈತರಿಗೆ ಭಾರಿ ಅನ್ಯಾಯವಾಗುತ್ತಿದ್ದು ಇದನ್ನು ಖಂಡಿಸಿ ಜುಲೈ 8ರಂದು ಸೋಮವಾರ ಬೃಹತ್ ಪ್ರತಿಭಟನೆ ಮತ್ತು ಒಂದು ದಿನ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ದ್ರಾಕ್ಷಿ ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷ ಲಚ್ಚಪ್ಪ ಜಮಾದಾರ್ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೃಷಿ ಇಲಾಖೆಯಲ್ಲಿ ರೈತರಿಗೆ ಸರ್ಕಾರದಿಂದ ಬಂದ ಬಿತ್ತನೆ ಬೀಜ ಮತ್ತು ಯಂತ್ರೋಪಕರಣಗಳು ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಪ್ರಾಮಾಣಿಕ ರೈತರಿಗೆ ಮುಟ್ಟಿಸದೆ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿವೆ. ಅಲ್ಲದೆ ಬಿತ್ತನೆ ಬೀಜಗಳು ಖಾಸಗಿ ಆಗ್ರೋ ಅಂಗಡಿಗೆ ರಾತ್ರೋರಾತ್ರಿ ಮಾರಾಟ ಮಾಡಿ ರೈತರಿಗೆ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡುತ್ತಿದ್ದಾರೆ. ಈ ವರ್ಷದ ಮಾಹಿತಿ ಏನಪ್ಪಾ ಅಂದ್ರೆ,
ಬೋರ್ಡ್ ಮಾಡಿ ಒಂದು ಬೋರ್ಡ್ ಫಲಕನೇ ಹಾಕ್ಬೇಕು. ಬೇರೆ ಬೇರೆ ಆಗ್ರೋ ವಿಚಾರ ನೋಡಿದ್ರೆ ಅಲ್ಲಿ ಬೀಜ ಸಿಗ್ತಾರೆ. ಅಲ್ಲೇ ಇವ್ರ ಬಲ್ಲಿ ಸಬ್ಸಿಡಿದಾಗ 500 ರೂಪಾಯಿ ಸಿಗ್ತಂದ್ರೆ ಆಗ್ರೋದಾಗ 25 ಅವರಲ್ಲಿ ಎಷ್ಟು ರೀ 25 ಒಂದು ಬ್ಯಾಗ್ ಅದೇ ರೂಪಾಯಿ ಅವರಲ್ಲಿ 750 ಅದೇ ಪಾಕಿಟ್ ಬದಲಾಗಿ ಎರಡು ಬರ್ತಾವ. ಇವ್ರು ಕೃಷಿ ಇಲಾಖೆ ಅಂದ್ರೆ ರೈತರಿಗೆ ಸಿಗ್ತಂದ್ರೆ ಅಲ್ಲಿ ಹೋದ್ರೆ ಒಂದೇ ಸಿಗ್ತದೆ 1100 ರೂಪಾಯಿ ಅದಾರೆ. ರಸ್ತೆ ದುರಸ್ತಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕನಿಗೆ ಕಾರು ಡಿಕ್ಕಿ ಕಾರ್ಮಿಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದ ಘಟನೆ ಗಬ್ಬೂರು ಬೈಪಾಸ್ನ ರಿಲಯನ್ಸ್ ಮಾಲ್ ಬಳಿ ನಡೆದಿದೆ. ಬೆಂಗಳೂರಿನಿಂದ ಗೋವಾ ಕಡೆ ಹೊರಟಿದ್ದ ಸ್ವಿಫ್ಟ್ ಡಿಸೈರ್ ಕಾರು ಅತಿ ವೇಗವಾಗಿ ಬಂದು ಕಾರ್ಮಿಕನಿಗೆ ಡಿಕ್ಕಿ ಹೊಡೆದು ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಪರಿಣಾಮವಾಗಿ ಕಾರ್ಮಿಕ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಕಾರಿನಲ್ಲಿರುವವರು ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಜಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮೃತನ ಹೆಸರು ತಿಳಿದು ಬಂದಿಲ್ಲ. ಗಾಯಾಳುಗಳು ಇಂಜಿನಿಯರ್ಗಳೆಂದು ತಿಳಿದು ಬಂದಿದೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ದಕ್ಷಿಣ ಸಂಚಾರಿ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಶಾಸಕ ಸ್ಥಾನಕ್ಕೆ ರಮೇಶ್ ಜಾರಕಿಹೊಳಿ ಎಲ್ಲಿ ರಾಜೀನಾಮೆ ನೀಡಿದ್ದಾರೆ? ರಾಜೀನಾಮೆ ನೀಡಲು ಒಂದು ಪದ್ಧತಿ ಇರುತ್ತದೆ ಎಂದು ನಗರಾಭಿವೃದ್ಧಿ ಸಚಿವ ಯುಟಿ ಖಾದರ್ ಹೇಳಿದ್ದಾರೆ. ಶಾಸಕ ರಮೇಶ್ ಜಾರಕಿಹೊಳಿ ರಾಜೀನಾಮೆ ನೀಡಿರುವ ಕುರಿತು ಪ್ರತಿಕ್ರಿಯಿಸಿದ ಖಾದರ್, ಆ ರೀತಿಯಲ್ಲಿ ರಾಜೀನಾಮೆ ನೀಡಬೇಕು. ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇನ್ನು 4 ವರ್ಷ ಭದ್ರವಾಗಿರುತ್ತದೆ. ರಮೇಶ್ ಜಾರಕಿಹೊಳಿ ರಾಜೀನಾಮೆ ನಂತರ ಅವರನ್ನು ಯಾರೂ ಸಂಪರ್ಕ ಮಾಡಿಲ್ಲ. ನನಗೆ ಆ ಬಗ್ಗೆ ಹೆಚ್ಚಾಗಿ ಗೊತ್ತಿಲ್ಲ ಅಂತ ಹೇಳಿದರು. ಜಮಖಂಡಿ ತಾಲೂಕಿನ ಸಾವಳ್ಗಿ ಗ್ರಾಮದ ಭವನದಲ್ಲಿ ಕಂದಾಯ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮ ನಡೆಯಿತು. ಜಮಖಂಡಿ ಉಪವಿಭಾಗಾಧಿಕಾರಿ ಇಕ್ರಾಮ್ ಹಾಗೂ ತಹಶೀಲ್ದಾರ್ ಪ್ರಶಾಂತ್ ಚನ್ಗೊಂಡ್ ಅವರ ನೇತೃತ್ವದಲ್ಲಿ ಶಾಸಕರಾದ ಆನಂದ್ ನ್ಯಾಮಗೌಡ ಅಧ್ಯಕ್ಷತೆಯಲ್ಲಿ ಗ್ರಾಮದ ಶಿವಾಜಿ ಸರ್ಕಲ್ ಪಕ್ಕದ ಜೈನ ಮಂದಿರದ ಸಮುದಾಯ ಭವನದಲ್ಲಿ ಕಂದಾಯ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮ ನಡೆಯಿತು. ಆದೇಶ ಪ್ರತಿಗಳನ್ನು ವಿತರಿಸಿ ಮಾತನಾಡಿದ ತಹಶೀಲ್ದಾರ್ ಪ್ರಶಾಂತ್ ಚನ್ಗೊಂಡ್ ಅವರು, ಸಾವಳಗಿ ಹೂಬಳಿಯನ್ನು ತಿದ್ದುಪಡಿ ಮುಕ್ತ ಹೂಬಳಿ ಎಂದು ಮಾಡುವ ನಿಟ್ಟಿನಲ್ಲಿ ನಾವು ಶ್ರಮ ಪಟ್ಟಿದ್ದೇವೆ. ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು ಎಂದು ಸರ್ಕಾರದ ಆಶಯವಾಗಿರುತ್ತದೆ ಎಂದರು. ಸ್ಥಳಾವಕಾಶ ಇದ್ದಲ್ಲಿ ಒಂದು ಗಿಡಗಳನ್ನು ನೆಟ್ಟು ಹಸ್ರ ಹಸಿರು ನಾಡು ಕಂಗೊಳಿಸಲಿಕ್ಕೆ, ನಮ್ಮ ಒಂದು ಸುತ್ತಮುತ್ತಲಿನ ವಾತಾವರಣ ಹಚ್ಚ ಹಸಿರಾಗಿ ಕಂಗೊಳಿಸಲಿಕ್ಕೆ ಮತ್ತು ಉತ್ತಮವಾಗಿರ್ತಕ್ಕಂತಹ ಗಾಳಿ ಬೆಳಕು ನೀಡಲಿಕ್ಕೆ ತಾವೆಲ್ಲರೂ ಸಹಿತ ಪ್ರತಿಯೊಂದು ಮನೆಗೆ ಗೆದ್ದರೂ ಸೋತು ಹೊರಬಿದ್ದ ಪಾಕ್ ವಿಶ್ವಕಪ್ನಿಂದಲೇ ಔಟ್. ಐಸಿಸಿ 2019 ಏಕದಿನ ವಿಶ್ವಕಪ್ನಲ್ಲಿ ಶುಕ್ರವಾರ ನಡೆದ ನಿರ್ಣಾಯಕ ಪಂದ್ಯದಲ್ಲಿ ಬಾಂಗ್ಲಾದೇಶ್ ವಿರುದ್ಧ 94 ರನ್ ಅಂತರದ ಗೆಲುವು ದಾಖಲಿಸಿರುವ ಹೊರತಾಗಿಯೂ ಪಾಕಿಸ್ತಾನ್ ಸೆಮಿಫೈನಲ್ ಪ್ರವೇಶ ಕನಸು ಭಗ್ನಗೊಂಡಿದೆ. ಸೆಮಿಫೈನಲ್ಗೆ ಪ್ರವೇಶಿಸಲು ಪಾಕಿಸ್ತಾನ್ ಪವಾಡ ಸದೃಶ ಗೆಲುವು ದಾಖಲಿಸಬೇಕಿತ್ತು. ಆದರೆ ಆ ಮ್ಯಾಜಿಕ್ ನಡೆಯದಿರುವ ಹಿನ್ನೆಲೆಯಲ್ಲಿ ಕೋಟಾದಿಂದಲೇ ಹೊರ ನಡೆದಿದೆ. ನ್ಯೂಜಿಲೆಂಡ್ ಜೊತೆ ಸಮಾನ ಅಂಕಗಳನ್ನು ಗಳಿಸಿದರೂ ರನ್ ರೇಟ್ ಅಂತರದಲ್ಲಿ ಹಿಂದೆ ಬಿದ್ದಿರುವ ಪಾಕಿಸ್ತಾನ್ ವಿಶ್ವಕಪ್ನಿಂದ ಹೊರಬಿದ್ದಿದೆ. ಅಲ್ಲದೆ ಆಡಿರುವ 9 ಪಂದ್ಯಗಳಲ್ಲಿ 5 ಗೆಲುವು 3 ಸೋಲು ಹಾಗೂ ಡ್ರಾ ಫಲಿತಾಂಶದೊಂದಿಗೆ ಒಟ್ಟು 11 ಅಂಕಗಳನ್ನು ಕಲೆ ಹಾಕಿರುವ ಪಾಕಿಸ್ತಾನ್ ಅಂಕಪಟ್ಟಿಯಲ್ಲಿ 5ನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡು ಗುಡ್ ಬೈ ಹಾಡಿದೆ. ನ್ಯೂಜಿಲೆಂಡ್ ಅಷ್ಟೇ ಅಂಕಗಳನ್ನು ಸಂಪಾದಿಸಿದರೂ ಪಾಕ್ಗಿಂತಲೂ ಉತ್ತಮ ರನ್ ರೇಟ್ ಕಾಪಾಡಿಕೊಂಡು ಆಸ್ಟ್ರೇಲಿಯಾ, ಭಾರತ ಹಾಗೂ ಇಂಗ್ಲೆಂಡ್ ಜೊತೆಗೆ 4ನೇ ತಂಡವಾಗಿ ಸೆಮಿಫೈನಲ್ ಸ್ಥಾನವನ್ನು ಖಚಿತಪಡಿಸಿದೆ. Oh, that's nicely played. Beautifully timed as well into the boundary for 4. Excellent. Oh, that was a glorious, glorious bit of ball striking. Imam Al-Haq writes himself into the Lord's history book. 23 years old. Well, hello. There's an appeal from Mushfika. Something most unusual has happened here. That is a terrible shame. Mehdi again. Oh, he's a hard hitter of the ball, straight down the throat of deep backward square leg. Not for the first time in this tournament. ಇವಿಷ್ಟು ಈವರೆಗಿನ ಅಪ್ಡೇಟ್ ಸುದ್ದಿಗಳು. ಹೀಗೆ ನೋಡ್ತಾರೆ, ಧನ್ಯವಾದಗಳು.